ನಮಸ್ತೆ ಎಲ್ರಿಗೂ. ನಾನು ಅನುಷ್ಕಾ. ನಮ್ಮ ಯೂಟ್ಯೂಬ್ ಚಾನಲ್ ಆಯುಷ್ಯ ಮಂಡಲಮ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ವಿಷಯ ಸೀಡ್ಸ್ ಥೆರಪಿ ಹೇಳ್ಕೊಡ್ತಾ ಇದ್ದೀನಿ. ಯಾವುದಕ್ಕೆ ಅಂದರೆ, ಈಗ ಸಾಧಾರಣವಾಗಿ ಮಳೆಗಾಲದಲ್ಲಿ ಎಲ್ರಿಗೂ ಕಾಡುವಂತಹ ಲಕ್ಷಣಗಳು ಶೀತ, ಕೆಮ್ಮು, ನೆಗಡಿ, ಕಫ. ಈ ಶೀತ, ಕೆಮ್ಮು, ನೆಗಡಿ, ಕಫ ಎಲ್ಲ ಯಾಕಾಗತ್ತೆ? ಇದು ಆಗಲೇಬೇಕು ವರ್ಷದಲ್ಲಿ ಒಂದು ಸಲ. ಯಾಕಂದರೆ ನಮ್ಮ ಶ್ವಾಸಕೋಶಗಳು ಅದು ಕಂಪ್ಲೀಟಾಗಿ ಗುಣ ಆಗಬೇಕು, ರೆಜುವಿನೇಟ್ ಆಗಬೇಕು ಅಂದರೆ ಅದರಲ್ಲಿರುವಂತಹ ಕಸ, ಕಲ್ಮಶ ವರ್ಷದಲ್ಲಿ ಒಂದು ಸಲ ಆದರೂ ಹೊರಗಡೆ ಬರಬೇಕು. ಅಂದರೆ ಅದು ಹೊರಗಡೆ ಬರುವಾಗ ಆಗುವಂತಹ ಲಕ್ಷಣಗಳೇ ಶೀತ, ಕೆಮ್ಮು, ನೆಗಡಿ. ಈ ಶೀತ, ಕೆಮ್ಮು, ನೆಗಡಿ ಎಲ್ಲ ಬಂದಾಗ ಆಕ್ಯುಪ್ರೆಷರ್ ಹೇಗೆ ಮಾಡ್ಕೊಳ್ಳೋದು ಅಂತ ನಮ್ಮ ಹಿಂದಿನ ವಿಡಿಯೋನಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ಆಕ್ಯುಪ್ರೆಷರ್ ಎಲ್ಲ ಮಾಡ್ಕೊಂಡ್ಮೇಲೆ ನೀವು ಸೀಡ್ಸ್ ಸಹ ಅಪ್ಲೈ ಮಾಡ್ಕೊಳ್ಬೋದು. ಸೀಡ್ಸ್ ಅಂದರೆ ಧಾನ್ಯಗಳ ಥೆರಪಿ. ಧಾನ್ಯಗಳು ಹೇಗಪ್ಪ ಕೆಲಸ ಮಾಡುತ್ತೆ? ಈಗ ನೋಡಿ, ನಿಮಗೆ ಕೆಮ್ಮು, ನೆಗಡಿ ಬಂತು, ನೀವೇನು ಮಾಡ್ತೀರಾ? ಕರಿಮೆಣಸು ಕಾಳು ಅಥವಾ ಬೆಳ್ಳುಳ್ಳಿ ಈ ಥರ ಒಂದು ಪದಾರ್ಥಗಳು, ಜೀರಿಗೆ ಕಷಾಯ ಈ ಥರ ಎಲ್ಲ ಹಾಕಿ ನೀವು ಕಷಾಯ ಮಾಡ್ಕೊಂಡು ಕುಡಿತೀರಾ. ಅದನ್ನೆಲ್ಲ ಕುಡಿದಾಗ ನಮ್ಗೊಂಥರ ರಿಲೀಫ್ ಅನಿಸುತ್ತೆ, ಒಂಥರ ಆರಾಮ್ ಅನಿಸುತ್ತೆ. ಓಕೆ ಅಪ್ಪ, ಗಂಟ್ಲಿಗೆಲ್ಲ ಒಂಥರ ಆರಾಮ್ ಅನಿಸ್ತಾ ಇದೆ ನನಗೆ ಅಂತ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಅದೇ ಕಾಳುಗಳನ್ನ ನಾವು ಕೈನಲ್ಲಿ ಬಳಸಿದಾಗ ಏನಾಗುತ್ತೆ? ಕೈನಲ್ಲಿ ಬಳಸಿದಾಗ ಸಹ ಇದು ಹೋಗಿ ಡೈರೆಕ್ಟಾಗಿ, ಈಗ ನಿಮಗೆ ಲಂಗ್ಸ್ಗೆ ತೊಂದರೆ ಆಗಿದೆ, ಲಂಗ್ಸ್ಗೆ ಹೋಗುವಂತಹ ನರದ ಮೇಲೆ ನೀವು ಈ ಕಾಳುಗಳನ್ನ ಕಟ್ಟಿ ಟೇಪ್ ಹಾಕಿ ಬಿಟ್ಟಾಗ ಅದು ಡೈರೆಕ್ಟಾಗಿ ಲಂಗ್ಸ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡುತ್ತೆ, ಚಿಕಿತ್ಸೆ ಕೊಡುತ್ತೆ. ಈಗ ಒಳಗಡೆ ಓರಲ್ಲಿ ನಾವು ಮೆಡಿಸನ್ ಹಾಕ್ಕೊಂಡಾಗ ಮೆಡಿಸನ್ ಹೇಗೆ ಕೆಲಸ ಮಾಡುತ್ತೋ ಅದೇ ಥರ ಹೊರಗಡೆಯಿಂದನೇ ನಾವು ಈ ಕಾಳುಗಳನ್ನ ಕಟ್ಟಿ ಕೈ ಮೇಲೆ ಕರೆಸ್ಪಾಂಡೆನ್ಸ್ ಪಾಯಿಂಟ್ಸ್, ಅಂದರೆ ನಮ್ಮ ದೇಹದಲ್ಲಿ ಏನೇ ತೊಂದರೆ ಆದ್ರೂ ಈ ಒಂದು ಸುಜೋಗ್ ಥೆರಪಿನಲ್ಲಿ ನಾವು ದೇಹದ ಮೇಲೇ ಹೋಗಿ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಆಲೋಪತಿನಲ್ಲಿ ದೇಹದ ಮೇಲೇ ಹೋಗ್ಬಿಟ್ಟು ಟೆಸ್ಟ್ ಮಾಡೋದು, ಸ್ಕ್ಯಾನ್ ಮಾಡೋದು, ಎಕ್ಸ್ರೇ ಮಾಡೋದು ಅದನ್ನೆಲ್ಲ ಮಾಡ್ತಾರೆ. ಆದರೆ ಕೈಗಳನ್ನ ಬಳಸಿನೇ ನಾವು ಡಯಾಗ್ನೋಸ್ ಮಾಡ್ತೀವಿ ಮತ್ತು ಕೈಗಳನ್ನ ಬಳಸಿನೇ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಯಾಕೆ ಅಂದರೆ ದೇಹದ ಎಲ್ಲ ನರನಾಡಿಗಳೆಲ್ಲ ಕೈಗಳಿಂದನೂ ಶುರುವಾಗುತ್ತೆ. ಆ ಒಂದು ನರಗಳ ಮೇಲೆ ನಾವು ಈ ಒಂದು ಕಾಳುಗಳನ್ನ ಕಟ್ಟಿದಾಗ ಆ ಕಾಳು ಒಂದು ಸ್ಟಿಮ್ಯುಲೇಟರ್ ಆಗಿ ಕೆಲಸ ಮಾಡುತ್ತೆ ಮತ್ತು ಹೀಲಿಂಗ್ ಗ್ರೈನ್ಸ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಈಗ ನೀವು ಮೆಣಸಿನ ಕಾಳಿನ ಸೂಪ್ ಕುಡಿದಾಗ ಇಮ್ಮಿಡಿಯೇಟಾಗಿ ನಿಮಗೆ ಹೇಗೆ ರಿಲೀಫ್ ಸಿಗುತ್ತೋ ಅದೇ ರೀತಿಯೇ ನೀವು ಆ ಕಪ್ಪು ಮೆಣಸಿನ ಕಾಳನ್ನು ಕೈ ಮೇಲೆ ಕಟ್ಟಿದಾಗ ಅದು ಹೋಗಿ ನಿಮ್ಮ ಲಂಗ್ಸ್ನ ಗುಣ ಮಾಡುತ್ತೆ. ಒಳಗಡೆ ಕಟ್ಕೊಂಡಿರುವಂತಹ ಕಫ ಆಗಲಿ ಅಥವಾ ನಿಮಗೆ ಮೂಗು ಸೋರ್ತಾ ಇದೆ, ತುಂಬ ಕೋಲ್ಡ್ನೆಸ್ ಆಗಿಬಿಟ್ಟಿದೆ, ಆಗ ಆ ಮೆಣಸುಕಾಳು ಹೋಗ್ಬಿಟ್ಟು ನಿಮ್ಮ ಲಂಗ್ಸ್ನ ಹೀಟ್ ಮಾಡುತ್ತೆ. ಹೀಟ್ ಮಾಡಿದಾಗ ನಿಮಗೆ ಮೈಕೈ ನೋವಾಗಿರಲಿ, ಕೆಮ್ಮು, ನೆಗಡಿ, ಸೀನು, ಪ್ರತಿ ಬಾರಿ ಸೀನೋದು ಅದೆಲ್ಲ ಒಂದು ಸ್ವಲ್ಪ ಲಕ್ಷಣಗಳು ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಈಗ ಕಾಳನ್ನು ಕೈ ಮೇಲೆ ಹೇಗೆ ಕಟ್ಟೋದು ಬನ್ನಿ ತೋರಿಸ್ತೀನಿ. ಈಗ ಕಾಳುಗಳನ್ನ ಹೇಗೆ ಕಟ್ಟೋದು, ಎಲ್ಲಿ ಕಟ್ಟೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನನ್ನ ಕೈನಲ್ಲಿ ನೀವು ಎಡಗೈ ಆದರೂ ತೊಗೋಬೋದು, ನೀವು ಬಲಗೈನಾದರೂ ತೊಗೋಬೋದು. ರಿಂಗ್ ಫಿಂಗರ್ ತೊಗೊಳ್ಳಿ. ರಿಂಗ್ ಫಿಂಗರ್ ಉಂಗುರ ಹಾಕಿ ಧರಿಸ್ತೀವಲ್ಲ ಆ ಒಂದು ಬೆರಳು, ಆ ಬೆರಳಲ್ಲಿ ಈ 2 ಪಾಯಿಂಟ್. ನಾನಿದು ಯಾಕಪ್ಪ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇದೆಲ್ಲ ಅಷ್ಟೊಂದು ಈಸಿಯಾಗಿ ದೊರಕುವಂತಹ ಒಂದು ಚಿಕಿತ್ಸೆಗಳಲ್ಲ. ಇದನ್ನೆಲ್ಲ ನಾವು ಕಲ್ತಿರ್ತೀವಿ. ಈಗಿರುವಂತಹ ಸಿಚುವೇಷನಲ್ಲಿ ಎಲ್ಲರೂ ತುಂಬ ಹೆದರಿಕೆನಲ್ಲಿರುವಾಗ, ಎಲ್ಲರೂ ಈ ವೈರಲ್ ಫೀವರು, ಕೊರೋನಾ ಅಂತ ಹೆದರ್ಕೊಂಡು ನಮ್ಮ ಕೊರೋನಾ ಬರ್ಬೋದಾ, ಇವರು ಕೊರೋನಾ ಬರ್ಬೋದಾ ಅಂತ ಹೆದರ್ಕೊಂಡಿರೋದ್ರಿಂದ ನಾನು ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ 2 ಪಾಯಿಂಟಲ್ಲಿ ನೀವು ಈ ಥರ ಮಸಾಜ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಬೇಕು. ಈ ಜಾಗನ ಬೆಚ್ಚಗೆ ಮಾಡಿದಾಗ ಏನಾಗುತ್ತೆ, ಒಂಥರ ಸ್ಟಿಮ್ಯುಲೇಟ್ ಆಗುತ್ತೆ, ಅಲ್ಲಿ ನರಗಳೆಲ್ಲ ಸ್ಟಿಮ್ಯುಲೇಟ್ ಆಗುತ್ತೆ ಮತ್ತು ಅಲ್ಲಿ ಆಕ್ಟಿವೇಟ್ ಆಗುತ್ತೆ ಪಾಯಿಂಟ್ಸ್ ಎಲ್ಲ, ಈ ಪಾಯಿಂಟ್ಸ್ ಎಲ್ಲ. ಇದನ್ನು ಸ್ವಲ್ಪ ನೀವು ಹೀಗೆ ಆಕ್ಟಿವೇಟ್ ಮಾಡಬೇಕು. ಯಾರಿಗಾದರೂ ಪದೇ ಪದೇ ಕೆಮ್ಮು ಬರ್ತಾ ಇದೆ, ಪದೇ ಪದೇ ನೆಗಡಿ ಆಗ್ತಾ ಇದೆ, ಕಫ ಸೇರ್ತಾ ಇರುತ್ತೆ, ಯಾವಾಗಲೂ ಕಫ ಸೇರ್ತಾನೆ ಇರುತ್ತೆ, ಅವ್ರಿಗೆ ಅಲರ್ಜಿ ಇರುತ್ತೆ, ಲಂಗ್ಸ್ ಅಲರ್ಜಿ, ಅವ್ರಿಗೆಲ್ಲ ಇಲ್ಲಿ ತುಂಬ ನೋವಿರುತ್ತೆ. ಈಗ ನಾನು ಹಿಂದಿನ ವಿಡಿಯೋನಲ್ಲಿ ಇನ್ನೊಂದು ಹೇಳಿದ್ದೆ ನಾನು ಪಾಯಿಂಟ್ಸು. ಈ ಪಾಯಿಂಟಲ್ಲಿ ಲಂಗ್ಸ್ ಪಾಯಿಂಟ್ ಇದು. ಈ ಪಾಯಿಂಟಲ್ಲಿ ಸಹ ನೀವು ಆಕ್ಯುಪ್ರೆಷರ್ ಮಾಡ್ಕೋಬೇಕು. ಹೀಗೆ ಪ್ರೆಸ್ ಮಾಡಿಕೊಂಡು ಸ್ಟಿಮ್ಯುಲೇಟ್ ಮಾಡಿಕೊಡಿ. ಮತ್ತು ಹಿಂದಿನ ವಿಡಿಯೋ ನೋಡಿ, ಎಲ್ಲ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಮೇಲೆ ನೀವು ಆಕ್ಯುಪ್ರೆಷರ್ ಟ್ರೀಟ್ಮೆಂಟ್ ಮಾಡಿಕೊಂಡು ಆಮೇಲೆ ನೀವು ಇಲ್ಲಿಗೆ ಬಂದು ಇದನ್ನು ಸ್ವಲ್ಪ ಮಸಾಜ್ ಮಾಡಿ, ಸ್ಟಿಮ್ಯುಲೇಟ್ ಮಾಡಿ, ಇದ್ರ ಮೇಲ್ಗಡೆ ನೀವು 2 ಕರಿಮೆಣಸು ಕಾಳು ತೊಗೋಬೇಕಾಗತ್ತೆ. ಈಗ ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಸರ್ಜಿಕಲ್ ಟೇಪ್ ಅಂತ ಸಿಗುತ್ತೆ, ಇದು ಸರ್ಜಿಕಲ್ ಟೇಪ್. ಇದ್ರ ಮೇಲ್ಗಡೆ ನೀವು 2 ಕರಿಮೆಣಸು ಕಾಳನ್ನ ಉಪಯೋಗಿಸ್ಕೊಳ್ಳಿ. ಹೀಗೆ ಅಂಟಿಸ್ಕೊಳ್ಳಿ. ಹೀಗೆ ಅಂಟಿಸ್ಕೊಂಡು ಸ್ಟಿಮ್ಯುಲೇಟ್ ಮಾಡಿರ್ತೀರಲ್ಲ ರಿಂಗ್ ಫಿಂಗರು, ಅದ್ರ ಮೇಲ್ಗಡೆ ಕರೆಕ್ಟಾಗಿ ನೀವು ಹೀಗೆ ಟೇಪ್ ಹಾಕೊಂಬಿಡಿ.
ಈ ಥರ ನೀವು ಹಗಲಲ್ಲೂ ಮಾಡ್ಕೊಳ್ಬೋದು ಅಥವಾ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಈ ಥರ ಕಟ್ಕೊಂಡು ಸಹ ಮಲ್ಕೊಳ್ಬೋದು. ಯಾರಿಗಾದರೂ ನೆಗಡಿ ಆಗಿದೆ, ತುಂಬ ಹಿಂಸೆ ಆಗ್ತಾ ಇದೆ, ರಾತ್ರಿನಲ್ಲಿ ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ನಿಮಗೆ ಮೂಗೆಲ್ಲ ಸೋರ್ತಾ ಇದೆ, ಹಿಂಸೆ ಆಗ್ತಾ ಇದೆ ನಿದ್ರೆ ಮಾಡಲಿಕ್ಕೆ ಅಂದವರು ರಾತ್ರಿ ಸಹ ಇದನ್ನು ಹೀಗೆ ಕಟ್ಕೊಂಡು ಮಲ್ಕೊಂಡ್ಬಿಡಿ. ಒಂದ್ಸಲ ಬಳಸಿದ ಕಾಳುಗಳನ್ನ ಮತ್ತೆ ಬಳಸೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಎರಡೂ ಕೈ ಮೇಲೂ ಮಾಡ್ಕೊಳ್ಬೋದು. ಎರಡೂ ಕೈಗಳ ಮೇಲೆ ಮಾಡಿಕೊಂಡು ನಿಮ್ಮ ಲಂಗ್ಸ್ನ ಹೀಟ್ ಮಾಡ್ತಾ ಇದ್ದೀರಾ. ಲಂಗ್ಸ್ನ ಹೀಟ್ ಮಾಡಿದ್ದೇನೆ ಅಲ್ಲಿ ಕಫ ಕಟ್ತಿರುತ್ತಲ್ಲ, ಮೊದಲೇ ಕಫ ಇರುತ್ತೆ, ಅದ್ರ ಮೇಲ್ಗಡೆ ನಿಮ್ಮದು ವೈರಲ್ ಫೀವರ್ ಬಂದು ವೈರಲ್ ಇನ್ಫೆಕ್ಷನ್ ಏನಾದರೂ ಆಗಿ ಅದು ಕಫನ ವೃದ್ಧಿ ಮಾಡ್ತಾ ಇದೆ ಅಂದರೆ ಇದು ಹೋಗಿ ಲಂಗ್ಸ್ನ ಹೀಟ್ ಮಾಡಿ ಆ ಒಂದು ಪ್ರಾಸೆಸ್ನ ರಿವರ್ಸ್ ಮಾಡುತ್ತೆ. ಸೊ ಆಗ ನಿಮಗೆ ತುಂಬ ರಿಲೀಫ್ ಸಿಗುತ್ತೆ. ಲಂಗ್ಸ್ ರೆಡಿ ಆಗಿಬಿಟ್ರೆ ಸಾಕು, ನೀವು ಇಡೀ ಬಾಡಿ ಹೆಲ್ದಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಈ ಸೀಡ್ ಥೆರಪಿನ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಮೆಡಿಸನ್ನು ಬೇಡ. ಈಗಿನ ಒಂದು ಸಮಯದಲ್ಲಿ ನೀವು ಮೆಡಿಕಲ್ ಶಾಪ್ಗೆ ಹೋದ್ರೂ ಅದು ಕೊರೋನಾ ಇರ್ಬೋದು ಅಂತ ನಿಮಗೆ ಯಾರು ಮೆಡಿಸನ್ನು ಕೊಡೋದಿಲ್ಲ, ನೆಗಡಿ ಶೀತ ಕೆಮ್ಮು ಆಗಿದ್ದಲ್ಲಿ. ಮತ್ತು ಮಕ್ಕಳಿಗೆ ಯಾರಾದರೂ ಈಗ ತುಂಬ ಜನ ಮಕ್ಕಳಿಗೆ ಯಾವಾಗಲೂ ಬರ್ತಾನೆ ಇರುತ್ತೆ ಕೆಮ್ಮು ನೆಗಡಿ ಶೀತ ಎಲ್ಲ. ಸ್ವಲ್ಪ ಏನಾದರೂ ಅವರು ಲಕ್ಷಣಗಳನ್ನ ತೋರಿಸೋಕ್ಕೆ ಶುರು ಮಾಡಿದ್ದಲ್ಲಿ ನೀವು ಇದನ್ನು ಮಾಡ್ಬೋದು. ಮಕ್ಕಳಿಗೆ ತುಂಬ ಸೇಫ್ ಇದು. ಮತ್ತು ವಯಸ್ಸಾಗಿರೋ ನಿಮ್ಮ ತಂದೆ ತಾಯಿಯವರು ವಯಸ್ಸಾಗಿರೋರು ಯಾರೇ ಇರಲಿ ಮನೆಯಲ್ಲಿ ಅವ್ರಿಗೂ ಇದೆಲ್ಲ ತುಂಬ ಸೇಫು. ಬಂದಾಗಲೇ ಮಾಡಬೇಕು ಅಂತ ಏನಿಲ್ಲ. ಸ್ವಲ್ಪ ನೆಗಡಿ ಆಗಲಿಕ್ಕೆ ಶುರು ಆಗ್ತಾ ಇದೆ ಅಂದಾಗಲೇ ನೀವು ಇದನ್ನು ಮಾಡಲಿಕ್ಕೆ ಶುರು ಮಾಡ್ಕೊಳ್ಬೋದು. ಮತ್ತು ಆಕ್ಯುಪ್ರೆಷರ್ ಪ್ರತಿದಿನ ಮಾಡ್ತಾಯಿರಿ, ಆಗ ನಿಮ್ಮ ಲಂಗ್ಸ್ ಬಂದು ಹೆಲ್ದಿಯಾಗಿರುತ್ತೆ. ಲಂಗ್ಸ್ನಲ್ಲಿ ಯಾವುದೇ ಒಂದು ಕ್ರಿಮಿಕೀಟಗಳಾಗಲಿ ವೈರಸ್ಗಳಾಗಲಿ ಯಾವುದೇ ಜರ್ಮ್ಸ್ ಹೋಗಿ ಅಲ್ಲಿ ಮನೆ ಮಾಡುವಂತಹ ಒಂದು ಸ್ವಾತಂತ್ರ್ಯನ ಅದು ತಗೊಳ್ಳೋದಿಲ್ಲ. ನೀವು ಈ ಥರ ನಿಮ್ಮ ಲಂಗ್ಸ್ಗೆ ರೆಜುವಿನೇಟ್ ಮಾಡ್ತಾ ಮತ್ತು ಹೀಲಿಂಗ್ ಮಾಡ್ತಾ ಈ ಟ್ರೀಟ್ಮೆಂಟ್ನ ಮಾಡ್ಕೊಳ್ತಾ ಬರ್ತಿದ್ದಲ್ಲಿ. ನಮ್ಮ ವಿಡಿಯೋಗಳನ್ನ ಹೀಗೇ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಈಗಿನ ಟೈಮ್ನಲ್ಲಿ ಇಂತಹ ವಿಡಿಯೋಗಳು ಎಲ್ರಿಗೂ ತಲುಪೋದು ತುಂಬ ಅವಶ್ಯಕತೆ. ಇದನ್ನು ನೀವು ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಕುಟುಂಬದವರಲ್ಲಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಟ್ರೀಟ್ಮೆಂಟ್ನ ಎಲ್ರಿಗೂ ಹೇಳ್ಕೊಡಿ, ನೀವು ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ನಮಸ್ತೆ.